ನಮಸ್ಕಾರ ವೀಕ್ಷಕರೇ, ಲ್ಯಾಬ್ ಡಾಕ್ಟರ್ ಚಾನೆಲ್ಗೆ ಸ್ವಾಗತ. ಇಫ್ ಯು ನ್ಯೂ ಟು ದಿ ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಕೆಲವೊಂದು ಕ್ವೆಶನ್ಸ್, ಯೂಶ್ವಲಿ HIV ರಿಲೇಟೆಡ್ ಕ್ವೆಶನ್ಸ್ ಏನಿರ್ತವೆ ನನಗೆ ಈ ಸಬ್ಸ್ಕ್ರೈಬರ್ಸ್ ಇರ್ಬೋದು, ಪೇಷಂಟ್ಸ್ ಇರ್ಬೋದು ಕೇಳ್ತಾ ಇರ್ತಾರೆ. ಆ್ಯಂಡ್ ಇದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಇಲ್ಲಿಯವರೆಗೆ ನಾವು HIV ಹೇಗೆ ಸ್ಪ್ರೆಡ್ ಆಗುತ್ತೆ, ಸಿಂಪ್ಟಮ್ಸ್ ಏನು ಎಕ್ಸೆಟ್ರಾ ಅದರ ಬಗ್ಗೆ ತಿಳ್ಕೊಳ್ತಾ ಇದ್ವಿ. ಇವತ್ತಿನ ವಿಡಿಯೋದಲ್ಲಿ ಯಾವುದರಿಂದ ನಿಮಗೆ HIV ಬರೋದಿಲ್ಲ ಅದನ್ನು ನಾವು ತಿಳ್ಕೊಳ್ಳೋಣ. HIV ಹೇಗೆ ಸ್ಪ್ರೆಡ್ ಆಗ್ತಾ ಇರುತ್ತೆ? HIV ಕೆಲವೊಂದು ದ್ರವಗಳಿಂದ ಸ್ಪ್ರೆಡ್ ಆಗ್ತಾ ಇರುತ್ತೆ. ಈಗ ಯಾವ ದ್ರವಗಳಿಂದ? ಅದು ರಕ್ತ, ವೀರ್ಯ, ಯೋನಿಯಲ್ಲಿ ಇರುವಂತಹ ದ್ರವ, ಗುದನಾಳದಲ್ಲಿ ಇರುವಂತಹ ದ್ರವ ಮತ್ತು ಬ್ರೆಸ್ಟ್ ಮಿಲ್ಕ್, ಸ್ತನಪಾನದಿಂದ, ಈ ಥರದ ಫ್ಲೂಯಿಡ್ಸಿಂದ HIV ಸ್ಪ್ರೆಡ್ ಆಗ್ತಾ ಇರುತ್ತೆ. ಈಗ ಸೆಕೆಂಡ್, HIV ಇರುವಂಥ ವ್ಯಕ್ತಿ, ಆ ವ್ಯಕ್ತಿಗೆ HIV ಇರಬೇಕು. ಅಂಥ ವ್ಯಕ್ತಿಯ ಜೊತೆ ನೀವು ಯೋನಿ ಸಂಬಂಧ ಮಾಡಿದ್ರಿ ಅಥವಾ ಗುದ ಸಂಭೋಗ ಮಾಡಿದ್ರಿ ಅಥವಾ ಅವರ ಬಾಡಿ ಫ್ಲೂಯಿಡ್ಸ್ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದಾಗ, ಈ ಥರದ ಬಾಡಿ ಫ್ಲೂಯಿಡ್ಸಿನ ಎಕ್ಸ್ಚೇಂಜ್ ಆದಾಗ ಆ HIV ವೈರಸ್ ಅವರಿಂದ ನಿಮಗೆ ಬರುವಂತಹ ಸಾಧ್ಯತೆ ಇರುತ್ತೆ. ಸೊ ಮೋಸ್ಟ್ ಕಾಮನ್ ರೂಟ್ ಹೇಗೆ HIV ಸ್ಪ್ರೆಡ್ ಆಗ್ತಾ ಇರುತ್ತೆ? ಈ ಅಸುರಕ್ಷಿತ ಲೈಂಗಿಕ ಸಂಬಂಧ, ಅದು ವಜೈನಲ್ ಸೆಕ್ಸ್ ಆಗಿರ್ಬೋದು ಅಥವಾ ಈ ಗುದ ಸಂಭೋಗವಾಗಿರ್ಬೋದು. ಓರಲ್ ಸೆಕ್ಸಿಂದ HIV ಬರಬಹುದು, ಬಟ್ ಅದರ ಚಾನ್ಸಸ್ ಸ್ವಲ್ಪ ಕಡಿಮೆ ಇರುತ್ತೆ. HIV ಇರುವಂತಹ ವ್ಯಕ್ತಿಯ ಜೊತೆ ನೀವು ಯಾವಾಗ ಈ ಮುಖಮೈಥುನ ಮಾಡ್ತಾ ಇದ್ದೀರಾ ಆ್ಯಂಡ್ ಸಪೋಸ್ ನಿಮ್ಮ ಬಾಯಲ್ಲಿ ಏನಾದರೂ ಹುಣ್ಣಾಗಿದೆ ಅಥವಾ ನಿಮ್ಮ ವಸುಡುಗಳು ಬ್ಲೀಡ್ ಆಗ್ತಾ ಇದ್ದಾವೆ, ಒಂದು ಮೈನ್ಯೂಟ್ ಕಟ್ಸ್ ಎಕ್ಸೆಟ್ರಾ ಇದ್ದಾವೆ, ಆವಾಗ ಈ ಟ್ರಾನ್ಸ್ಮಿಷನ್ನಿನ ಚಾನ್ಸಸ್ ಹೆಚ್ಚಿರುತ್ತೆ. ಅದರ್ವೈಸ್ ಓರಲ್ ಸೆಕ್ಸಿಂದ, ಮುಖ ಮೈಥುನದಿಂದ HIV ಬರುವಂಥ ಚಾನ್ಸಸ್ ಸ್ವಲ್ಪ ಕಡಿಮೆ ಕಂಪೇರ್ಡ್ ಟು ವಜೈನಲ್ ಸೆಕ್ಸ್ ಆ್ಯಂಡ್ ಗುದ ಸಂಭೋಗ. ಈಗ ಎರಡನೇ ವೇ ಹೇಗೆ HIV ಸ್ಪ್ರೆಡ್ ಆಗುತ್ತೆ? HIV ಇರುವಂತಹ ವ್ಯಕ್ತಿಯ ನೀಡಲ್ಸನ್ನು ನೀವು ಯೂಸ್ ಮಾಡಿದ್ರಿ, ಅವರಿಗೆ HIV ಇತ್ತು, ಅವರು ಅದೇ ಒಂದು ಸೂಜಿಯನ್ನು ಯೂಸ್ ಮಾಡ್ತಾ ಇದ್ರು, ಆ ಸೂಜಿಯನ್ನು ನೀವು ಬಳಸ್ಕೊಂಡ್ರಿ, ಆವಾಗ HIV ಡೈರೆಕ್ಟ್ಲಿ ಅವರ ರಕ್ತದಿಂದ ನಿಮ್ಮ ರಕ್ತಕ್ಕೆ ಎಂಟ್ರಿ ಆಗ್ಬೋದು ಆ್ಯಂಡ್ ಆವಾಗ HIV ಸ್ಪ್ರೆಡ್ ಆಗ್ಬೋದು. ಈಗ ಕೆಲವೊಂದು ಸಲ ಈ ಜನರಿಗೆ ಟ್ಯಾಟೂ ಮಾಡ್ಕೊಳ್ಳೋದು, ಪಿಯರ್ಸಿಂಗ್ ಮಾಡ್ಕೊಳ್ಳೋದು ಅವೆಲ್ಲ ಬಹಳ ಹುಚ್ಚಿರುತ್ತೆ. ಕೆಲವೊಂದು ಸಲ ಕೆಲವೊಂದು ಈ ಶಾಪ್ಸ್ ಇರ್ತವೆ ಎಲ್ಲಿ ಅಷ್ಟು ಪ್ರಿಕಾಷನ್ಸ್ ಎಲ್ಲ ತೆಗೆದುಕೊಳ್ತಾ ಇರೋದಿಲ್ಲ, ನೀಡಲ್ಸ್ ಆಗಲಿ ಅವೆಲ್ಲ ಅವರು ಸ್ಟೆರಲೈಸ್ ಮಾಡ್ತಾ ಇರೋದಿಲ್ಲ. ಒಬ್ಬರೊಬ್ಬರಿಗೆ ಹೊಸಾದ ನೀಡಲ್ಸನ್ನ ಈ ಟ್ಯಾಟೂ ಮಾಡೋದಕ್ಕೆ ಅಥವಾ ಪಿಯರ್ಸಿಂಗ್ ಮಾಡೋದಕ್ಕೆ, ಕಿವಿ ಪಿಯರ್ಸಿಂಗು, ನೇವಲ್ ಪಿಯರ್ಸಿಂಗು ಎಲ್ಲ ಮಾಡ್ಕೊಳ್ತಾ ಇರ್ತಾರೆ. ಸೊ ಒಳ್ಳೆಯ ಸ್ಟೆರೈಲ್ ಕಂಡೀಷನ್ಸ್ ಇಲ್ಲದೆ, ಸಪೋಸ್ ಒಂದು ವ್ಯಕ್ತಿಗೆ HIV ಇತ್ತು ಆ್ಯಂಡ್ ಆತನ ಬ್ಲಡ್ ಆ ನೀಡಲ್ಸಿಗೆ ಅಥವಾ ಈ ಟ್ಯಾಟೂ ಮಾಡುವಂತಹ ನೀಡಲ್ಸಲ್ಲಿ ಏನಾದ್ರೂ ಅದು ತಾಗಿತ್ತು ಆ್ಯಂಡ್ ಅದನ್ನೇ ನಿಮಗೆ ಬಳಸಿದ್ರೆ ಆವಾಗ HIV ಟ್ರಾನ್ಸ್ಮಿಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಕೆಲವೊಮ್ಮೆ ಈ ಡ್ರಗ್ಸ್ ಎಕ್ಸೆಟ್ರಾ ಮಾಡ್ತಾ ಇರ್ತಾರೆ ಆ್ಯಂಡ್ ಅವರು ನೀಡಲ್ಸನ್ನು ಶೇರ್ ಮಾಡ್ತಾ ಇರ್ತಾರೆ. ಸಪೋಸ್ ಒಂದು ವ್ಯಕ್ತಿಗೆ HIV ಇತ್ತು, ಅವನು ಯೂಸ್ ಮಾಡಿದಂಥ ನೀಡಲ್ಸನ್ನು ನೆಕ್ಸ್ಟ್ ಪರ್ಸನ್ ಯೂಸ್ ಮಾಡಿದ್ರು ಈ ಡ್ರಗ್ಸನ್ನು ಇಂಜೆಕ್ಟ್ ಮಾಡ್ಕೊಳ್ಳಿಕ್ಕೆ, ಆವಾಗಲೆಲ್ಲ HIV ಸ್ಪ್ರೆಡ್ ಆಗುವಂತಹ ಚಾನ್ಸಸ್ ಇರುತ್ತೆ. HIV ಇರುವಂತಹ ತಾಯಿಗೆ ಅವಳಿಗೆ ಹುಟ್ಟುವಂಥ ಮಗುವಿಗೆ HIV ಬರುವಂತಹ ಚಾನ್ಸಸ್ ಇರುತ್ತೆ. ಈಗ ನಮ್ಮ ಹತ್ರ ಬಹಳ ಇಫೆಕ್ಟಿವ್ ಟ್ರೀಟ್ಮೆಂಟ್ ಇರೋದ್ರಿಂದ ನಾವು ಬಹಳ ಕಡಿಮೆ ಟೈಮ್ ಇದನ್ನು ನೋಡ್ತಾ ಇರ್ತೇವೆ. ಬಹಳ ಕಡಿಮೆ ಪರ್ಸೆಂಟೇಜ್ ಆಫ್ ಕೇಸಸಲ್ಲಿ ಈ ತಾಯಿಯಿಂದ ಮಗುವಿಗೆ HIV ಟ್ರಾನ್ಸ್ಮಿಟ್ ಆಗ್ತಾ ಇರುತ್ತೆ. ಬಟ್ ದಿಸ್ ಈಸ್ ಆಲ್ಸೋ ಒನ್ ಆಫ್ ದ ವೇ ಇನ್ ವಿಚ್ HIV ಕ್ಯಾನ್ ಬಿ ಟ್ರಾನ್ಸ್ಮಿಟೆಡ್. ನೆನ್ಪಿಟ್ಕೊಳ್ಳಿ, ನಮ್ಮ ಬಾಡಿಯಲ್ಲಿ ಬಹಳಷ್ಟು ಬ್ಯಾರಿಯರ್ಸ್ ಇದ್ದಾವೆ ಯಾವುದು ಈ HIVಯ ಎಂಟ್ರಿಯನ್ನು ಪ್ರಿವೆಂಟ್ ಮಾಡ್ತಾ ಇದ್ದಾವೆ. ಅದರಲ್ಲಿ ಒಂದು ಅಂದರೆ ನಮ್ಮ ಚರ್ಮ, ನಮ್ಮ ಸ್ಕಿನ್. ನಿಮ್ಮ ಸ್ಕಿನ್ನಲ್ಲಿ ಏನೇ ಒಂದು ಬ್ರೇಕ್ ಆಗಿ, ಒಂದು ಮೈಕ್ರೋ ಕಟ್ಸ್ ಇಲ್ಲ, ಹುಣ್ಣಿಲ್ಲ, ಈ ಥರದೆಲ್ಲ ಇದ್ದಾಗ ನಮ್ಮ ಚರ್ಮ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರುತ್ತೆ HIV ವೈರಸ್ ಅನ್ನ ಒಳಗೆ ಎಂಟ್ರಿ ಪಡೆಯಲಿಕ್ಕೆ. ಸಪೋಸ್ ನಿಮ್ಗೇನಾದ್ರೂ ಹುಣ್ಣಾಗಿದೆ, ಅಲ್ಲೇನಾದ್ರೂ ಕಟ್ ಆಗಿದೆ ಅಂಡ್ ಅದರ ಮೇಲೆ HIV ಇರುವಂತ ವ್ಯಕ್ತಿಯ ಯಾವುದೇ ಒಂದು ದ್ರವ ಬಿತ್ತು, ಲೈಕ್ ಬ್ಲಡ್ ಇರ್ಬೋದು, ವೀರ್ಯ ಇರ್ಬೋದು, ಆವಾಗ HIV ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಇಂಟ್ಯಾಕ್ಟ್ ಸ್ಕಿನ್, ಏನು ಕಟ್ಸ್ ಇಲ್ಲ ಎಕ್ಸೆಟ್ರಾ ಇರದೇ ಇರುವಂತ ಸ್ಕಿನ್, ಅದು ಯೂಶ್ವಲಿ ನಮಗೆ ಪ್ರೊಟೆಕ್ಷನ್ ಅನ್ನ ಕೊಡ್ತಾ
ಕೊಡ್ತಾ ಇರುತ್ತೆ. ಅದೇ ರೀತಿ ನಿಮ್ಮ ಮ್ಯೂಕಸ್ ಮೆಂಬ್ರೇನ್, ಈ ಯೋನಿಯ ಒಳಗೋಡೆ ಇರಲಿ ಅಥವಾ ಈ ಗುದ ನಾಳದ ಒಳಗೋಡೆ ಇರಲಿ, ಅವೆಲ್ಲ ಇಂಟ್ಯಾಕ್ಟ್ ಆಗಿದ್ರೆ, ಅಲ್ಲೇನು ಡ್ಯಾಮೇಜ್ ಆಗಿಲ್ಲ, ಸಣ್ಣ ಕಟ್ಸ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಯೂಶ್ವಲಿ ಅದು ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರುತ್ತೆ. HIV ವೈರಸ್ ಇದ್ರೂ ಅದು ಒಳಗೆ ಹೋಗ್ಲಿಕ್ಕೆ ಅದು ಕೊಡ್ತಾ ಇರೋದಿಲ್ಲ. ಅಲ್ಲೇನಾದ್ರೂ ಡ್ಯಾಮೇಜ್ ಆಯ್ತು, ಒಂದು ಕಟ್ಟು, ಹುಣ್ಣು, ಬ್ಲೀಡಿಂಗು ಎಕ್ಸೆಟ್ರಾ ಇದ್ದಾಗ ಅದು HIV ವೈರಸ್ಸಿಗೆ ಎಂಟ್ರಿ ಕೊಡ್ತಾ ಇರುತ್ತೆ. ಈ HIV ವೈರಸ್ ಈ ಎಂಜಲಿನಿಂದ ಅಥವಾ ಕಣ್ಣೀರಿನಿಂದ ಅಥವಾ ಬೆವರಿನಿಂದ, ಈ ಟಿಯರ್ಸ್, ಸ್ವೆಟ್, ಇವು ಯಾವುದರಿಂದನೂ HIV ವೈರಸ್ ಟ್ರಾನ್ಸ್ಮಿಟ್ ಆಗೋದಿಲ್ಲ. HIV ವೈರಸ್ ಗಾಳಿಯಿಂದ ಟ್ರಾನ್ಸ್ಮಿಟ್ ಆಗೋದಿಲ್ಲ. ಲೇಟೆಕ್ಸ್ ಅಥವಾ ರಬ್ಬರ್ ಅಥವಾ ಕಾಂಡಮ್ಸ್, ಈ ಕಾಂಡಮ್ಸ್ ಅನ್ನ ಯೂಸ್ ಮಾಡೋದ್ರಿಂದ ಅದು ಸಹ ಪ್ರೊಟೆಕ್ಷನ್ ಅನ್ನ ಕೊಡ್ತಾ ಇರುತ್ತೆ ಈ HIV ವೈರಸ್ಸಿನ ಎಂಟ್ರಿಗೆ. ಸೊ ಇವು ಕೆಲವೊಂದು ಬ್ಯಾರಿಯರ್ಸ್ ಯಾವುದು HIV ವೈರಸ್ಸಿನ ಎಂಟ್ರಿಯನ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತವೆ. ಸೊ HIV ಇರುವಂತಹ ವ್ಯಕ್ತಿ ನನ್ನ ಮೇಲೆ ಶೀನಿದಾಗ, ಕೆಮ್ಮಿದಾಗ ನನಗೆ HIV ಬರಬಹುದಾ? ಇಲ್ಲ. HIV ಗಾಳಿಯಿಂದ ಸ್ಪ್ರೆಡ್ ಆಗೋದಿಲ್ಲ. ಸೊ HIV ಇರುವಂಥ ವ್ಯಕ್ತಿ ಕೆಮ್ಮದ ನಿಮ್ಮ ಮೇಲೆ ಅಥವಾ ನಿಮ್ಮ ಮೇಲೆ ಸ್ನೀಸಿಂಗ್ ಮಾಡ್ದ, ಶೀನ್ದ, ಆವಾಗ ನಿಮಗೆ HIV ಬರೋದಿಲ್ಲ. ಬಿಕಾಸ್ HIV ಡಸಂಟ್ ಸ್ಪ್ರೆಡ್ ಥ್ರೂ ಏರ್. HIV ಇರುವಂತಹ ವ್ಯಕ್ತಿ ಒಂದು ಸ್ವಿಮ್ಮಿಂಗ್ ಪೂಲನ್ನು ಬಳಸ್ತಾನೆ. ಸೊ ಆ ಸ್ವಿಮ್ಮಿಂಗ್ ಪೂಲಿನಲ್ಲೇ ನಾನು ಸಹ ಸ್ವಿಮ್ ಮಾಡಿದೆ, ನನಗೆ HIV ಬರಬಹುದಾ? HIV ನೀರಿನಿಂದ ಸಹ ಬರೋದಿಲ್ಲ. ಸೊ ಒಂದು ವ್ಯಕ್ತಿ ಆ ವಾಟರನ್ನು ಯೂಸ್ ಮಾಡ್ದ ಅಂದ ಮಾತ್ರಕ್ಕೆ ನೀವು ಅದರಲ್ಲೇ ಸ್ವಿಮ್ ಮಾಡಿದರೆ ನಿಮಗೆ HIV ಬರೋದಿಲ್ಲ. ಸೊ HIV ನೀರಿನಿಂದ ಮತ್ತು ಈ ಏರ್ ಇಂದ, ಗಾಳಿಯಿಂದ HIV ಸ್ಪ್ರೆಡ್ ಆಗ್ತಾ ಇರೋದಿಲ್ಲ. ಈಗ ಈ ಮೊಸ್ಕಿಟೋ ಬೈಟ್ ಆಯಿತು, ಅದರಿಂದ ನನಗೇನಾದರೂ HIV ಬರಬಹುದಾ? ಮೊಸ್ಕಿಟೋ ಬೈಟ್ಸಿಂದ ನಿಮಗೆ ಮಲೇರಿಯಾ, ಡೆಂಗು, ಲೆಪ್ಟೋಸ್ಪೈರೋಸಿಸ್ ಈ ಥರದ ರೋಗಗಳು ಬರಬಹುದು ಹೊರತು HIV ಬರೋದಿಲ್ಲ. ಈ ಸೊಳ್ಳೆಗಳು ಕಡಿಯೋದ್ರಿಂದ HIV ಬರೋದಿಲ್ಲ. ಸೊ ನಾನು ಒಂದು HIV ಇರುವಂತಹ ವ್ಯಕ್ತಿಯ ಮೂತ್ರದ ಜೊತೆ ಕಾಂಟ್ಯಾಕ್ಟಿಗೆ ಬಂದುಬಿಟ್ಟಿದ್ದೆ, ಅವರ ಮಲದ ಜೊತೆ ಕಾಂಟ್ಯಾಕ್ಟಿಗೆ ಬಂದುಬಿಟ್ಟಿದ್ದೆ. ಸೊ ನನಗೆ HIV ಬರುವಂಥ ಚಾನ್ಸಸ್ ಇದೆಯಾ? ಇಲ್ಲಿಯೂ ಸಹ ನಿಮಗೆ HIV ಬರುವಂಥ ಚಾನ್ಸಸ್ ಇರೋದಿಲ್ಲ. ಯಾಕಂದರೆ HIV ನಾನು ಹೇಳಿದ ಹಾಗೆ ಮೂತ್ರದಿಂದ ಅಥವಾ ಮಲದಿಂದ ಅಥವಾ ಕಣ್ಣೀರಿನಿಂದ ಅಥವಾ ಎಂಜಲಿನಿಂದ ಅಥವಾ ನಿಮ್ಮ ಸ್ವೆಟ್ಟಿಂದ, ಬೆವರಿನಿಂದ, ಈ ಥರದ ದ್ರವಗಳಿಂದ HIV ಹರಡ್ತಾ ಇರೋದಿಲ್ಲ. ಸೊ ಈ ಥರದ ಯಾವುದೇ ಕಾಂಟ್ಯಾಕ್ಟಿಗೆ ನೀವು ಬಂದಾಗ್ಲೂ HIV ಹರಡ್ತಾ ಇರೋದಿಲ್ಲ. HIV ಇರುವಂತಹ ವ್ಯಕ್ತಿ ನನ್ನ ಮೇಲೇ ವಾಮಿಟ್ ಮಾಡ್ಕೊಂಡ್ಬಿಟ್ಟ, ಸೊ ನನಗೆ HIV ಬರ್ಬೋದಾ? ಇಲ್ಲ. HIV ಇರುವಂತಹ ವ್ಯಕ್ತಿಯ ವಾಮಿಟ್ಟಿಂದ ಸಹ, ವಾಂತಿಯಿಂದ ಸಹ, ಆ ವಾಂತಿಯ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದರೂ ಸಹ HIV ಹರಡುವಂಥ ಚಾನ್ಸಸ್ ಇರೋದಿಲ್ಲ. ಆ್ಯಸ್ ಲಾಂಗ್ ಆ್ಯಸ್ ಅದರಲ್ಲಿ ರಕ್ತ ಇರೋದಿಲ್ಲ, ನಿಮಗೆ HIV ಬರುವಂಥ ಚಾನ್ಸಸ್ ಇರೋದಿಲ್ಲ. ನಮಗೆ ಈ ಕಿಸ್ ಮಾಡೋದ್ರಿಂದ, ನಾನು ಬಹಳ ಡೀಪ್ ಕಿಸ್ ಮಾಡ್ತಾ ಇದ್ದೆ, ಒಂದು 5-10 ಮಿನಿಟ್ಸ್ ನಾವು ಕಿಸ್ ಮಾಡಿದ್ವಿ, ಬಟ್ ಆ ವ್ಯಕ್ತಿಗೆ HIV ಇತ್ತು ಅಂತ ನನಗೆ ಆಮೇಲೆ ಗೊತ್ತಾಯಿತು. ಸೊ ನನಗೆ HIV ಬರ್ಬೋದಾ? HIV ಕಿಸ್ಸಿಂಗಿಂದ, ಸೋಷಿಯಲ್ ಕಿಸ್ಸಿಂಗಿಂದ ಆ್ಯಂಡ್ ಡೀಪ್ ಕಿಸ್ಸಿಂಗಿಂದ, ಫ್ರೆಂಚ್ ಕಿಸ್ಸಿಂದ, ಯಾವುದೇ ಟೈಪ್ ಆಫ್ ಕಿಸ್ಸಿಂದ HIV ಹರಡುವಂತಹ ಚಾನ್ಸಸ್ ಇರೋದಿಲ್ಲ. ದ ಓನ್ಲಿ ಟೈಮ್ ವೆನ್ ಈ ಕಿಸ್ ಮಾಡೋದ್ರಿಂದ ರಿಸ್ಕ್ ಯಾವಾಗ ಆಗ್ತಾ ಇರುತ್ತೆ, HIV ಇರುವಂಥ ವ್ಯಕ್ತಿಯ ಬಾಯಲ್ಲಿ ಹುಣ್ಣಿದೆ ಅಥವಾ ಅವರ ವಸಡಿನಿಂದ ರಕ್ತ ಬರ್ತಾ ಇದೆ, ಅವರಿಗೇನಾದರೂ ಕಟ್ಸ್ ಆಗಿದೆ ಆ್ಯಂಡ್ ಅವರ ಬ್ಲಡ್ಡಿನ ಜೊತೆ ನೀವು ಕಾಂಟ್ಯಾಕ್ಟಿಗೆ ಬಂದಾಗ ಸ್ವಲ್ಪ ರಿಸ್ಕ್ ಇರುತ್ತೆ ಹೊರತು ಈ ನಾರ್ಮಲ್ ಕಿಸ್ಸಿಂಗಿಂದ, ಮುಟ್ಟೋದ್ರಿಂದ, ಟಚ್ ಮಾಡೋದ್ರಿಂದ ಎಲ್ಲ HIV ಬರೋದಿಲ್ಲ. ಸೊ ಬಹಳಷ್ಟು ಸಲ ನನಗೆ ಪೇಷಂಟ್ ಕೇಳ್ತಾ ಇರ್ತಾರೆ, ನಮ್ಮ ಮನೆಯಲ್ಲಿ ಒಬ್ಬರು HIV ಇರುವಂಥ ವ್ಯಕ್ತಿ ಇದ್ದಾರೆ, ಅವ್ರು ನಮ್ಮ ಮಕ್ಕಳಿಗೆ ಮುತ್ತು ಕೊಡ್ಬೋದಾ, ಅವ್ರು ನಮ್ಮ ಮಕ್ಕಳನ್ನು ಅಪ್ಕೊಳ್ಬೋದಾ, ಮುಟ್ಬೋದಾ, ಇದರಿಂದ HIV ಬರುತ್ತಾ? HIV ಬರೋದಿಲ್ಲ. ಅವರಿಗೆ HIV ಇರುವಂಥ ವ್ಯಕ್ತಿ ಒಂದು ಕ್ಯಾಶುವಲ್ ಮಗುವಿಗೆ ಎತ್ಕೊಂಡ್ರು, ಮಗುವನ್ನು ಅಪ್ಕೊಂಡ್ರು, ಮಗುವಿಗೆ ಮುತ್ತು ಕೊಟ್ಟರು, ಇದರಿಂದ ಎಲ್ಲ HIV ಬರ್ತಾ ಇರೋದಿಲ್ಲ. ಅದೇ ರೀತಿ HIV ಅಪ್ಕೊಳ್ಳೋದ್ರಿಂದ ಸಹ ಬರ್ತಾ ಇರೋದಿಲ್ಲ. ನೀವು ಒಂದು ಹಗ್ ಮಾಡಿದ್ರಿ, HIV ಇರುವಂಥ ವ್ಯಕ್ತಿಯನ್ನು ಅಪ್ಕೊಂಡ್ರಿ, ಆವಾಗ ಸಹ HIV ಬರೋದಿಲ್ಲ. ಅಥವಾ HIV ಇರುವಂಥ ವ್ಯಕ್ತಿ ನಿಮ್ಮ ಮಗುವನ್ನು ಎತ್ಕೊಂಡ್ರು, ಅವ್ರನ್ನ ಅಪ್ಕೊಂಡ್ರು, ಆವಾಗಲೂ ಸಹ HIV ಹರಡುವುದಿಲ್ಲ. HIV ಇರುವಂತಹ ವ್ಯಕ್ತಿಯ ಜೊತೆ ನಾವು ಒಂದೇ ಮನೆಯಲ್ಲೇ ವಾಸ ಮಾಡ್ತಾ ಇದ್ದೇವೆ, ಸೊ ನಮಗೇನಾದರೂ HIV ಬರ್ಬೋದಾ? ನಮ್ಗೆ ಈಗ ಗೊತ್ತಾಯ್ತು ಅವ್ರಿಗೆ HIV ಇದೆ ಅಂತ, ಇಷ್ಟು ದಿನ ಗೊತ್ತೇ ಇರಲಿಲ್ಲ. ಈಗ ಅವ್ರು ನಮ್ಮ ಜೊತೆನೇ ಇದ್ದಾರೆ, ಸೊ ಅವ್ರು ಯೂಸ್ ಮಾಡಿದಂತಹ ಪ್ಲೇಟ್ಸನ್ನು ಎಕ್ಸೆಟ್ರಾ ನಾವು ಯೂಸ್ ಮಾಡಿಬಿಟ್ಟಿದ್ದೀವಿ, ನಮಗೇನಾದರೂ HIV ಬರುತ್ತಾ?
ಇಲ್ಲ. ನೀವು HIV ಇರುವಂತಹ ವ್ಯಕ್ತಿಯ ಜೊತೆ ಒಂದೇ ಮನೆಯಲ್ಲಿ ಇದ್ದಾಗ ಅವರು ಬಳಸಿದಂತಹ ಪ್ಲೇಟ್ಸನ್ನು, ಸ್ಪೂನ್ಸನ್ನು ಯೂಸ್ ಮಾಡೋದ್ರಿಂದ, ಅವರು ಬಳಸಿದಂತಹ ಬಾತ್ರೂಮ್ಸನ್ನು ಯೂಸ್ ಮಾಡೋದ್ರಿಂದ, ಟಾಯ್ಲೆಟ್ಸನ್ನು ಯೂಸ್ ಮಾಡೋದ್ರಿಂದ, ಅವರ ಬಟ್ಟೆಯನ್ನು ವಾಷಿಂಗ್ ಮಷೀನಲ್ಲಿ ಹಾಕಿದ್ದೀರಾ, ಅದೇ ವಾಷಿಂಗ್ ಮಷೀನಲ್ಲಿ ನಿಮ್ಮ ಬಟ್ಟೆಯನ್ನು ಹಾಕಿದ್ದೀರಾ, ಇವು ಯಾವುದರಿಂದನೂ HIV ಹರಡೋದಿಲ್ಲ. ಜಸ್ಟ್ ನೆನ್ಪಿಟ್ಕೊಳ್ಳಿ, HIV ಇರುವಂತಹ ವ್ಯಕ್ತಿಯ ಈ ಟೂತ್ ಬ್ರಷ್ ಆಗಲಿ ಅಥವಾ ಈ ರೇಸರ್ಸ್ ಆಗಲಿ, ಶೇವಿಂಗ್ ಮಾಡಲಿಕ್ಕೆ ನೀವು ಏನು ಯೂಸ್ ಮಾಡ್ತೀರಾ ಅವುಗಳನ್ನು ನೀವು ಯೂಸ್ ಮಾಡ್ತಾ ಇರಬಾರ್ದು. ಯಾಕಂದರೆ ಅವುಗಳಿಂದ ಸ್ಲೈಟ್ಲಿ ಅಲ್ಲೇನಾದರೂ ಕಟ್ಸ್ ಆಯಿತು ಎಕ್ಸೆಟ್ರಾ ಬ್ಲಡ್ ಟ್ರಾನ್ಸ್ಫರ್ ಆಗುವಂಥ ಚಾನ್ಸಸ್ ಇರುತ್ತೆ. ಯಾವಾಗ ಈ ಬ್ಲಡ್ ಜೊತೆ ಕಾಂಟ್ಯಾಕ್ಟಿಗೆ ಬರುತ್ತೆ ಆವಾಗ ಜಸ್ಟ್ ಈ HIV ರಿಸ್ಕ್ ಇರುತ್ತೆ. ಅದರ್ವೈಸ್ ನೀವು ಒಂದೇ ಮನೆಯಲ್ಲಿ ಇರೋದ್ರಿಂದ, ಅವ್ರ ಜೊತೆ ಕುತ್ಕೊಂಡು ಊಟ ಮಾಡೋದ್ರಿಂದ, ಒಂದೇ ನಲ್ಲಿ ಊಟ ಮಾಡೋದ್ರಿಂದ ಎಲ್ಲ HIV ಬರೋದಿಲ್ಲ. HIV ಇರುವಂತ ವ್ಯಕ್ತಿ ನನಗೆ ಅಡುಗೆ ಮಾಡಿ ಬಡಿಸಿದ್ರು, ಸೊ ನನಗೆ ಆ ಅಡುಗೆಯಿಂದ HIV ಬಂದ್ಬಿಡತ್ತಾ? ಇನ್ನೊಂದ್ಸಲ ನನಗೊಂದು ಕ್ವೆಶನ್ ಬಂದಿತ್ತು, ಈ HIV ಇರುವಂಥ ವ್ಯಕ್ತಿ ಅವರು ಅಡುಗೆ ಮಾಡಿದ್ರು ಆ್ಯಂಡ್ ಅದರಲ್ಲಿ ತಮ್ಮ ರಕ್ತವನ್ನು ಒಂದೇ ಡ್ರಾಪ್ ಮಿಕ್ಸ್ ಮಾಡಿಬಿಟ್ಟಿದ್ರು, ಸೊ ನನಗೆ ಇದರಿಂದ HIV ಬರುತ್ತಾ? ಇದರಿಂದ HIV ಬರೋದಿಲ್ಲ. ಇನ್ ಕೇಸ್ ಅವರು ವರ್ಸ್ಟ್ ಸಿಚುವೇಶನಲ್ಲಿ ಅವರು ರಕ್ತವನ್ನೇ ಮಿಕ್ಸ್ ಮಾಡಿದ್ರೂ ಸಹ HIV ಬರೋದಿಲ್ಲ. ಯಾಕಂದರೆ HIV ವೈರಸ್ ನೀವು ಫುಡ್ಡಲ್ಲಿ ಹಾಕಿದಾಗ ಔಟರ್ ಸರ್ಫೇಸಲ್ಲಿ ಇದ್ದಾಗ ಅದು ಇನ್ಫೆಕ್ಷನನ್ನು ಪಾಸ್ ಮಾಡುವಷ್ಟು ಕೆಪಾಸಿಟಿಯನ್ನು ಕಳೆದುಕೊಂಡು ಬಿರುತ್ತೆ. ಆ್ಯಂಡ್ ಅದನ್ನು ನೀವು ತಿಂದಾಗ ನಿಮ್ಮ ಬಾಡಿಯಲ್ಲಿ ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಆ್ಯಸಿಡ್ಸ್ ಇರ್ತವೆ, ಅದು ಸಹ ಅವುಗಳನ್ನು ಡೈಜೆಸ್ಟ್ ಮಾಡಿಬಿಡ್ತವೆ. ಸೊ ಈ ಥರದ ಈ ಊಟ ಮಾಡಿಸಿ ಅಥವಾ ಅದರಲ್ಲಿ ಏನಾದರೂ ಮಿಕ್ಸ್ ಮಾಡಿ ನಿಮ್ಗೆ HIV ಬ್ಲಡ್ ಎಕ್ಸೆಟ್ರಾ ಆ್ಯಂಡ್ ಅದನ್ನು ನಿಮ್ಗೆ ಹಾಕಿದ್ರು ಆವಾಗಲೂ ಸಹ HIV ಬರೋದಿಲ್ಲ. ಸೊ ಈ ಥರದ್ದೆಲ್ಲ ಡೌಟ್ಸ್ ಇರ್ತವೆ ಪೇಷಂಟ್ಸಿಗೆ. ಆ್ಯಕ್ಚುಯಲ್ ಕ್ವೆಶನ್ಸ್ ಇವು ನನಗೆ ಪೇಷಂಟ್ಸ್ ಕೇಳ್ತಾರೆ, ಬಟ್ ಈ ಥರದಿಂದ ಸಹ HIV ಬರೋದಿಲ್ಲ. HIV ಇರುವಂತಹ ವ್ಯಕ್ತಿ ಕುಡಿದಿದ್ದಂಥ ಗ್ಲಾಸಿಂದ ನಾನು ನೀರು ಕುಡಿದ್ಬಿಟ್ಟೆ, ಅವರು ತಂದಿದ್ದಂಥ ಟಿಫಿನ್ನಿಂದ ನಾನು ಊಟ ಮಾಡಿಬಿಟ್ಟೆ, ನನಗೆ HIV ಬರುತ್ತಾ? ಇಲ್ಲ. ಅವ್ರು ಕುಡಿದಂಥ ಗ್ಲಾಸಿಂದ ನೀವು ನೀರು ಕುಡಿದ್ರಿ, ಅವ್ರು ತಿಂದಂಥ ಸ್ಪೂನಿಂದ ನೀವು ಅದೇ ಸ್ಪೂನಿಂದ ನೀವು ತಿಂದ್ರಿ, ನಿಮಗೆ HIV ಬರೋದಿಲ್ಲ. ಒಂದು ವ್ಯಕ್ತಿ ನನಗೆ ಕಡಿದ್ಬಿಟ್ರು, ಏನೋ ಒಂದು ಜಗಳ ಆಯಿತು ಆ್ಯಂಡ್ ನನಗೆ ಆಮೇಲೆ ಗೊತ್ತಾಯಿತು ಆ ವ್ಯಕ್ತಿಗೆ HIV ಇದೆ ಅಂತ. ಸೊ ನನಗೆ HIV ಬರ್ಬೋದಾ? ನನಗೆ ತುಂಬ ಹೆದರಿಕೆ ಆಗಿದೆ, ನಾನು ಎಲ್ಲ ಟೆಸ್ಟ್ ಮಾಡ್ಕೊಂಡು ನನಗೆ HIV ಬರ್ಬೋದಾ? ಆ ವ್ಯಕ್ತಿ ನಿಮಗೆ ಬೈಟ್ ಮಾಡಿದ್ರು ಆ್ಯಂಡ್ ನಿಮ್ಮ ಚರ್ಮಕ್ಕೆ ಏನೂ ಡ್ಯಾಮೇಜ್ ಆಗಲಿಲ್ಲ, ನಿಮ್ಗೆ ಯಾವುದೂ ಅಲ್ಲಿ ರಕ್ತ ಬರಲಿಲ್ಲ ಎಕ್ಸೆಟ್ರಾ ಏನೂ ಆಗಲಿಲ್ಲ ಅಂದಾಗ HIV ಬರುವಂಥ ಚಾನ್ಸಸ್ ಇರೋದಿಲ್ಲ. ಯಾಕಂದರೆ ನಾನು ಹೇಳಿದ್ದೆ ನಿಮಗೆ, ಇಂಟ್ಯಾಕ್ಟ್ ಸ್ಕಿನ್ ಏನಿದೆ, ಆ ಚರ್ಮ ಏನಿದೆ, ಅದು ಪ್ರೊಟೆಕ್ಷನನ್ನು ಕೊಡ್ತಾ ಇರುತ್ತೆ. ಎಸ್, ಅಲ್ಲೇನಾದರೂ ಡ್ಯಾಮೇಜ್ ಆಯಿತು, ಅವ್ರು ಕಡಿದಾಗ ರಕ್ತ ಏನಾದರೂ ನಿಮ್ಮ ಬಾಡಿಯ ಜೊತೆ ಕಾಂಟ್ಯಾಕ್ಟಿಗೆ ಬಂತು, ಆವಾಗ ಸ್ವಲ್ಪ ಚಾನ್ಸಸ್ ಇರ್ಬೋದೇ ಹೊರತು ಜಸ್ಟ್ ಬೈಟಿಂಗ್ ಆ್ಯಂಡ್ ದೆರ್ ಇಸ್ ನೋ ಡ್ಯಾಮೇಜ್ ಅಂದಾಗ ಚಾನ್ಸಸ್ ಇರೋದಿಲ್ಲ. ಈ HIV ಇರುವಂಥ ವ್ಯಕ್ತಿ ನನ್ನ ಮೇಲೆ ಎಂಜಲನ್ನು ಉಗುಳ್ಬಿಟ್ರು, ಅದರಿಂದ ನನಗೆ HIV ಬರ್ಬೋದಾ? ಇಲ್ಲ. ಈ ಸಲೈವಾದಿಂದ, ಎಂಜಲಿಂದ HIV ಸ್ಪ್ರೆಡ್ ಆಗೋದಿಲ್ಲ ಆ್ಯಂಡ್ ಇದರಿಂದ ಸಹ HIV ಬರೋದಿಲ್ಲ. ಇನ್ನೊಂದು ಕಾಮನ್ ಡೌಟ್ಸ್ ಇರುತ್ತೆ ಇದು. ಈ ನಾನು HIV ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗಿದ್ದೆ ಒಂದು ಲ್ಯಾಬೋರೇಟ್ರಿಗೆ, ಬಟ್ ಅವರು ಒಂದು ನೀಡಲನ್ನು ತೆಗೆದುಕೊಂಡು ನನಗೆ ಚುಚ್ಚಿದ್ರು. ಆ ನೀಡಲ್ ಏನಾದ್ರೂ ನನ್ನ ಹಿಂದೆ ಬಂದಿರುವಂಥ ವ್ಯಕ್ತಿ ಯೂಸ್ ಮಾಡಿದ ನೀಡಲ್ ಇರ್ಬೋದಾ, ಆ ನೀಡಲಿಂದ ನನಗೇನಾದರೂ HIV ಬಂದಿರ್ಬೋದಾ ಅಂತ. ಈಗಿನ ಲ್ಯಾಬೋರೇಟರೀಸ್ ಇರ್ಬೋದು ಅಥವಾ ಕಲೆಕ್ಷನ್ ಸೆಂಟರ್ಸ್ ಇರ್ಬೋದು, ಹಾಸ್ಪಿಟಲ್ಸ್ ಇರ್ಬೋದು, ಯಾರೂ ಈ ಥರ ಯೂಸ್ಡ್ ಮಾಡಿದಂಥ ನೀಡಲ್ಸನ್ನು ಯೂಶ್ವಲಿ ಯೂಸ್ ಮಾಡೋದಿಲ್ಲ, ಮಾಡಬಾರ್ದು. ಇದು ಆ್ಯಸ್ ಪರ್ ಲಾ. ಸೊ ಈ ಥರದ ಏನು ಡೌಟ್ಸ್ ಇರ್ತವೆ ನಿಮಗೆ, ಸಪೋಸ್ ನೀವು ಆಲ್ರೆಡಿ ಹೆದರ್ಕೊಂಡಿದ್ರಿ ಅಂದಾಗ ನೀವು ಡೈರೆಕ್ಟ್ಲಿ ಟೆಕ್ನಿಷಿಯನಿಗೆ ಹೇಳ್ಬೋದು, ನನಗೆ ಯಾಕೋ ಹೆದರಿಕೆ ಇದೆ, ಪ್ಲೀಸ್ ನೀವು ಯಾವ ನೀಡಲನ್ನು ಯೂಸ್ ಮಾಡ್ತಾ ಇದ್ದೀರಾ ತೋರಿಸಿ ಅಂತ. ಸೊ ದ್ಯಾಟ್ ನಿಮಗಾಗಲಿ ಅವರಿಗಾಗಲಿ ಒಂದು ದೊಡ್ಡ ತಲೆನೋವು ಕಡಿಮೆ ಆಗಿಬಿಡುತ್ತೆ. ಇಲ್ಲಾಂದರೆ ಆ ಡೌಟಿಂದಾನೇ ಬಹಳಷ್ಟು ಜನ ಕೊರಗ್ತಿರ್ತಾರೆ, ಆ ನೀಡಲಿಂದ ನನಗೇನಾದರೂ ಚುಚ್ಚಿಬಿಟ್ರಾ, ನನಗೆ ಆ ನೀಡಲಿಂದಾನೇ HIV ಬಂತಾ ಅಂತ. ಸೊ ಇನ್ ಕೇಸ್ ಇಫ್ ಯು ಆರ್ ಇನ್ ಡೌಟ್, ಪ್ಲೀಸ್ ಡಿಸ್ಕಸ್ ಆ ಟೆಕ್ನಿಷಿಯನ್ ಜೊತೆ, ಹೇಳಿ ನನಗೆ ನಿಮ್ಮ ನೀಡಲನ್ನು ತೋರಿಸಿ ಆ್ಯಂಡ್ ನನಗೆ ಕನ್ವಿನ್ಸ್ ಆಗಬೇಕು ಅಂತ, ಆ್ಯಂಡ್ ದೇ ವಿಲ್ ಡೂ ಇಟ್ ಫಾರ್ ಯು. ಇನ್ನೂ ಒಂದು ಕ್ವೆಶನ್ ಇತ್ತು. ನಾನು ಈ ಹಾಸ್ಪಿಟಲಿಗೆ ಹೋಗಿದ್ದೆ, ಅಲ್ಲಿ ರಕ್ತ ಬಿದ್ದಿತ್ತು, ಬಟ್ ಆ ರಕ್ತ ಒಣಗೋಗಿತ್ತು, ಆ ರಕ್ತದನ್ನು ನಾನು ಮೆಟ್ಬಿಟ್ಟೆ, ಸೊ ನನಗೆ HIV ಬರ್ಬೋದು.
HIV ಏನಿರುತ್ತೆ, ಒಂದು ಸಲ ನಿಮ್ಮ ಬಾಡಿಯಿಂದ ಹೊರಗೆ ಬಂತು, ಸಪೋಸ್ ರಕ್ತದಿಂದ ಹೊರಗೆ ಬಂತು, ಬಿತ್ತು, ಈ HIV ವೈರಸ್ ರಕ್ತದಲ್ಲಿ ಹೊರಗಡೆ ಇರುವಂಥ ಈ ಒಣಗೋಗಿದ್ದ ರಕ್ತದಲ್ಲಿ ವಾರಗಟ್ಟಲೆ ಉಳ್ಕೊಂಡಿರ್ಬೋದು. ಬಟ್ ಆ್ಯಸ್ ಸೂನ್ ಆ್ಯಸ್ ಅದು ಬಾಡಿಯಿಂದ ಹೊರಗೆ ಬರುತ್ತೆ ಆ್ಯಂಡ್ ಈ ಥರ ಡ್ರೈ ಅಪ್ ಎಲ್ಲ ಆಗ್ತಾ ಇರುತ್ತೆ, ಇನ್ಫೆಕ್ಟಿವಿಟಿ ಏನಿರುತ್ತೆ ಅಂದರೆ HIV ಸ್ಪ್ರೆಡ್ ಮಾಡುವಂಥ ಕೆಪಾಸಿಟಿಯನ್ನು ಅದು ಕಳ್ಕೊಂಡ್ಬಿಡುತ್ತೆ. ಸೊ ಈ ಥರ ಒಣಗಿದ್ದ ರಕ್ತದ ಮೇಲೆ ನೀವು ಮೆಟ್ಟಿದ್ರಿ, ನೀವು ಚಪ್ಪಲ್ ಹಾಕ್ಕೊಂಡಿರಲಿಲ್ಲ, ಅದರಿಂದ ಎಲ್ಲ ನಿಮಗೆ HIV ಬರ್ತಾ ಇರೋದಿಲ್ಲ. ಇನ್ನೊಂದು ಕ್ವೆಶನ್, ಹಸ್ತಮೈಥುನದಿಂದ HIV ಬರ್ಬೋದಾ? ನೋ, ಬೈ ಮ್ಯಾಸ್ಟುಬೇಷನ್ ಹಸ್ತಮೈಥುನದಿಂದ ಸಹ HIV ಬರೋದಿಲ್ಲ. ಇವು ಕೆಲವೊಂದು ವೇಸ್ ಆ್ಯಂಡ್ ಮೆಥಡ್ಸ್ ಯಾವುದರಿಂದ HIV ಸ್ಪ್ರೆಡ್ ಆಗೋದಿಲ್ಲ. ಆದರೆ ಬಹಳಷ್ಟು ಜನರಿಗೆ ಇದು ಹೆದರಿಕೆ ಕೂತಿರುತ್ತೆ, ನೀವೆಷ್ಟೇ ಹೇಳಿ ಅವರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸಪೋಸ್ ನಿಮ್ಗೆ ಅಷ್ಟು ಹೆದರಿಕೆ ಇದೆ, ನನಗೆ ಬಹಳನೇ ಇದರಿಂದ ವರಿ ಆಗ್ತಾ ಇದೆ ಅಂದರೆ, ನೀವು ಈ ಥರದ್ದು ಯಾವುದೇ ಒಂದು ಸಿಚುವೇಶನ್ ಆಗಿದೆ ಆ್ಯಂಡ್ ನೀವು ಎಕ್ಸ್ಪೋಸ್ ಆಗಿಬಿಟ್ಟಿದ್ದೀರಿ ಆ್ಯಂಡ್ ನಿಮಗೆ ಹೆದರಿಕೆಯಿಂದ ಹೊರಗೆ ಬರ್ಲಿಕ್ಕೆ ಆಗಲಿಲ್ಲ ಅಂದಾಗ ಎಕ್ಸ್ಪೋಸ್ ಆದ 1 ತಿಂಗಳಿಗೆ ನೀವು HIV ರ್ಯಾಪಿಡ್ ಟೆಸ್ಟೋ ಕಾರ್ಡ್ ಟೆಸ್ಟೋ ಯಾವುದೋ ಒಂದು ಟೆಸ್ಟ್ ಮಾಡಿಕೊಂಡು ನಿಮ್ಮನ್ನು ನೀವು ಕನ್ವಿನ್ಸ್ ಮಾಡ್ಕೊಳ್ಬಹುದು ನನಗೆ HIV ಇಲ್ಲ ಅಂತ. ಬಟ್ ನಾನು ಈಗ ಹೇಳಿದಂತಹ ಕೆಲವೊಂದು ಮೆಥಡ್ಸಿಂದ HIV ಸ್ಪ್ರೆಡ್ ಆಗ್ತಾ ಇರೋದಿಲ್ಲ. Thank you so much for watching the video. Please like, share and subscribe the channel. Thank you.